ಈಗಿದೆ ನೋಡಿ. ಆ ಸರ್ವಾಧಿಕಾರಿ ಒಂದಾದರೂ ಮಗುವಿನ ತಂದೆಯಾಗಬೇಕಾಗಿತ್ತು. ಮದುವೆಯಾದವನಿಗೆ ಸಂಬಂಧ ಹುಟ್ಟುತ್ತಲ್ವ, ಹೆಂಡತಿ, ನಾದಿನಿ, ತಾಯಿ, ಅತ್ತೆ. ನಾವಂತೂ ದೇವೇಂದ್ರ ಮಾ ಸಂಬಂಧ ಅನ್ನೋದು ದೊಡ್ಡದು ಕಣ ಅನ್ನೋರು ನಾವು. ಆ ಸರ್ವಾಧಿಕಾರಿಗೆ ಒಂದಾದರೂ ಮಗುವಿನ ತಂದೆ ಆಗಬೇಕಾಗಿತ್ತು. ದೇಹವೇ ಹರಿವ ಹೆರಿಗೆ ಬೇನೆಯನ್ನು ಅವುಡುಗಚ್ಚಿ ಸಹಿಸಿದ ಹೆಂಡತಿ ಕಂಪಿಸುವ ಕೈಗಳಲ್ಲಿ ಹಸುಳೆ ನಿತ್ತಾದರೂ ಅವನಿಗೆ ಅರಿವಾಗುತ್ತಿತ್ತು ಜೀವವನ್ನು ರಕ್ಷಿಸುವ ಪರಿ. ಹೂ ಸುಟ್ಟುತ್ತಲ್ಲ, ಆ ಮಗು ಹುಟ್ಟಿದಾಗ ಈ ತಂದೆಯಾದವನು ಇಟ್ಕೊಂಡಿದ್ದ ಮಿಸ್ ಕಾಡುತ್ತಲ್ಲ, ಓಹೋ ಯಾಗಿದಪ್ಪ ಜೀವ ಅಂತ ಅವನಿಗೆ ಅರಿವು ಆಗ್ತಾ ಇತ್ತು. ಸೆನ್ಸಿಟಿವ್ ಆದರೂ ಆಗ್ತಿದ್ದ ಅಂತ. ಆ ಸರ್ವಾಧಿಕಾರಿ ಕೆಲ ಕಾಲದವರೆಗಾದರೂ ದಾಂಪತ್ಯವನ್ನು ಅನುಭವಿಸಬೇಕಾಗಿತ್ತು. ರೀ ಕೊಂಚ ರವಿಕೆಗೊಂಡಿ ಆಕ್ರಿ, ಹೆಂಡತಿ ಹೇಳ್ತಾಳೆ ಗಂಡನಿಗೆ, ರೀ ಕೊಂಚ ರವಿಕೆಗೊಂಡಿ ಆಕ್ರಿ, ಬಟ್ಟೆ ಉಡುವ ಪತ್ನಿಯ ಮಾತುಗಳನ್ನು ಪಾಲಿಸುವಾಗಲಾದರೂ ಆತನಿಗೆ ಅರಿವಾಗುತ್ತಿತ್ತು ಆಜ್ಞಾಪಿಸಲಾದರಲ್ಲೂ ಪ್ರೀತಿ ತೋರಬಹುದೆಂದು. ನೋಡಿ ಸರ್ವಾಧಿಕಾರಿ ಹೆಂಡತಿ ಆಜ್ಞೆ ಮಾಡ್ತಾ ಇದ್ದಾಳೆ, ಅಲ್ಲೊಂದು ಸ್ವಲ್ಪ ಪ್ರೀತಿ ಹುಟ್ಟಿತ್ತು ಅಂತ. ಆಜ್ಞಾಪಿಸೋದ್ರಲ್ಲೂ ತೋರಬಹುದಾದ ಪ್ರೀತಿ. ಆ ಸರ್ವಾಧಿಕಾರಿ ಅರ್ಧಂಬರ್ಧ ಪ್ರೀತಿಯನ್ನಾದರೂ ಮಾಡಬೇಕಿತ್ತು, ಪೂರ್ತಿ ಅಲ್ಲ, ಫುಲ್ಲವ್ ಯಾರಿಗೂ ಇಲ್ಲ. ನಮ್ಮೆಲ್ಲ ಸಿನಿಮಾದವರು ಲವ್ ಮಾಡಿ ಲವ್ ಮಾಡಿ ಅಂದಾಗ ಅಪ್ಪ ಅಮ್ಮನೇ ಹೊಡೆದಾಗ್ತಾ ಇದ್ದಾರೆ ಲವರ್ಸ್ನ, ಕಷ್ಟ ಅದು. ಅದಕ್ಕೆ ನಾನು ಲವ್ ಬಗ್ಗೆ ನಾಟಕನೇ ಮಾಡಲ್ಲ ಈಗ. ನಾನು ಬೇಕಾದ್ರೆ ಅತ್ತೆ ಸೊಸೆ ಜಗಳಿ ಕಬಿ ಸಾಹಸ ಮಾಡೋಣ, ಬೇಕಾದರೆ ಚೆನ್ನಾಗಿರ್ತದೆ. ಆ ಸರ್ವಾಧಿಕಾರಿ ಅರ್ಧಂಬರ್ಧ ಪ್ರೀತಿಯನ್ನಾದರೂ ಮಾಡಬೇಕಿತ್ತು. ಮಾತಿಗೆ ಮಾತು ಬೆಳೆದು ನೆತ್ತಿಗೇರಿದ ಸಿಟ್ಟು ಒಂದು ಮುತ್ತಿಗೆ ಇಳಿದು ಹೋಗುವಾಗಲಾದರೂ ಆತನಿಗೆ ಅರಿವಾಗುತ್ತಿತ್ತು ಎಲ್ಲವನ್ನೂ ಆಯುಧಗಳಿಂದ ಜಯಿಸಲಾಗುವುದಿಲ್ಲ ಎಂದು. ಈಗ ಗಂಡ ಹೆಂಡತಿ ಜಗಳ ಆಡ್ತಾರೆ, ಕೊನೆಗೆ ಅವಳೋಗಳು ಒಂದು ಮುತ್ತು ಕೊಟ್ಟರು ಮುಗಿದೋಯ್ತು, ಅಲ್ಲಿಗೆ ಏನು ಕತ್ತಿ ಚೂರಿ ಲಟ್ಟಣಿಗೆ ತಗೊಳ್ತಾರ. ಆ ಸರ್ವಾಧಿಕಾರಿ ನರಮನೆಯಾಕೆ ಆಕರ್ಷಣೆಗಾದರೂ ಒಳಗಾಗಬೇಕಾಗಿತ್ತು. ಅಂದರೆ ನೈಬರ್ ಸುಂದರವಾಗಿದ್ದ ಕಣ್ಣಾದ್ರೂ ಹಾಕ್ಬೇಕಾಗಿತ್ತಲ್ಲ. ಒಂದು ಕ್ಷಣದ ನೋಟಕ್ಕಾಗಿ ಗಂಟೆಗಟ್ಟಲೆ ಕಾಂಪೌಂಡಿನಾಚೆ ಹೊಂಚು ಹಾಕಿ ಕುಳಿತಾಗಲಾದರೂ ಆತನಿಗೆ ಅರಿವಾಗುತ್ತಿತ್ತು ಗಡಿಗಳೆಂದರೆ ಯುದ್ಧ ಮಾತ್ರವೇ ಅಲ್ಲ. ಪಾಕಿಸ್ತಾನ ಬೇಕಿವರಿಗೆ, ಈಗ ಚೈನಾ ಶುರುವಾಗುತ್ತೆ ಈಗ ನೆಕ್ಸ್ಟ್ ಎಲೆಕ್ಷನ್ ಟೈಮ್ಗೆ. ಅಂದರೆ ಪಕ್ಕದ ಮನೆಯೇ ಗಡಿ ಆಗಿಬಿಟ್ರೆ ಹೇಗೆ ಅಂತ. ಆ ಸರ್ವಾಧಿಕಾರಿ ವೇಷಯ ಸಂಗಮನಾದರೂ ಮಾಡಬೇಕಾಗಿತ್ತು. ಬಟ್ಟೆ ಬರೆಯ ಹಂಗಿಲ್ಲದೆ ಬೆತ್ತಲೆ ಬಾಹುಗಳ ಬಂಧನದಲ್ಲಿ ಮಂಚವೇ ತೊಟ್ಟಿಲ್ಲಂತೆ ತೂಗುವಾಗಲಾದರೂ ಆತನಿಗೆ ಅರಿವಾಗುತ್ತಿತ್ತು ಸಿಂಹಾಸನ ವೇಷ ಭೂಷಣದ ನಾಟಕೀಯತೆ. ಸಿಂಹಾಸನ ಕುರ್ಚಿ ಸ್ಟೂಲು ಏನೂ ಬೇಡ. ಆ ಸರ್ವಾಧಿಕಾರಿಯ ಹೃದಯದಲ್ಲಿ ಒಂದು ಹೆಣ್ಣು ಕೂರಲು ಮಣೆಯನ್ನಾದರೂ ಇರುತ್ತಿದ್ದರೆ ಆತನ ರಾಜ್ಯದಲ್ಲಿ ಪ್ರೀತಿಯ ಆಡಳಿತವಿರುತ್ತಿತ್ತು, ದ್ವೇಷವಲ್ಲ. ಅದಕ್ಕೆ ಈಗ ಒಬ್ಬ ಫಕೀರ್ ಹೊಟ್ಬಿಟ್ಟಿದ್ದಾನೆ, ನಫರತ್ ಕಾ ದುಕಾನ್ ಮೇ ಕ್ಯಾ ಕೋಲ್ನೆ ವಾಲಾ ಹೋ ಮೊಹಬ್ಬತ್ ಕಾ ದುಕಾನ್. ಪ್ರೀತಿ ಅರಳಬೇಕು, ದ್ವೇಷ ಅಲ್ಲ. ಈ ಪದ್ಯ ಯಾರು ಹೇಳಿದೆ ನಾನು? ಹಾ, ಇದು ಸಮಸ್ಯೆ ಅದು. ನಾನು ಹಂಗೆ ಹೇಳಲ್ಲ, ನಿಮ್ಗೆ ಅರ್ಥ ಆದ್ರೆ ನಿಮ್ದು ಅದು. ಮೋದಿಗಾದ್ರೂ ಹೇಳ್ಕೊಳ್ಳಿ, ಗೋಧಿಗಾದ್ರೂ ಹೇಳ್ಕೊಳ್ಳಿ, ಅಥವಾ ಅಮೆರಿಕಾದಲ್ಲಿ ಕೂತಿದ್ದಾನಲ್ಲ ಅವನಿಗಾದ್ರೂ ಹೇಳ್ಕೊಳ್ಳಿ, ನಿಮ್ಗೇನು. ಅಂದರೆ ಸರ್ವಾಧಿಕಾರ ಭಾರತ ಯಾಕೆ ಮುತ್ತಿಡ್ಲಿಕ್ಕೆ ಹೊರಟಿದೆ? ಈ ಪದ್ಯವನ್ನು ಕನ್ನಡದವರೇ ವಿಲ್ಸನ್ ಕಟೀಲ್ ಅನ್ನೋರು ಬರೆದಿದ್ದಾರೆ, ನಿಮಗೆ ಓದ್ದೆ ನಾನು.